ನಮಸ್ಕಾರ ನೀವು ನೋಡ್ತಿದ್ದೀರಾ ಕೃಷಿ ವಾಣಿಯ ವಿಶೇಷ ಸಂಚಿಕೆಯನ್ನು ನಾನು ಮಂಜುನಾಥ್ ಸೊ ನಾನು ಇವತ್ತು ಇರತಕ್ಕಂತದ್ದು 2021ನೇ ಸಾಲಿನಲ್ಲಿ ನಡೆದಿರತಕ್ಕಂತ ಕೃಷಿ ಮೇಳ ಇದು ಬೆಂಗಳೂರು ಕೃಷಿ ವಿಶ್ವವಿದ್ಯಾಲಯದ ವತಿಯಿಂದ ಆಯೋಜನೆ ಮಾಡಿರತಕ್ಕಂತದ್ದು ಸೊ ನಮ್ಮೊಟ್ಟಿಗೆ ಇರತಕ್ಕಂತದ್ದು ಕದಂಬ ಆಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಕಂಪನಿಯ ಮುಖ್ಯಸ್ಥರು ಆಗಿರತಕ್ಕಂತ ಬಸವಪ್ರಭು ಅವರು ಇವರು ನಮ್ಮ ಕರ್ನಾಟಕದಾದ್ಯಂತ ಸೋಲಾರ್ ಚಾಲಿತ ನೀರನ್ನು ಪಂಪ್ ಮಾಡತಕ್ಕಂತ ಯಂತ್ರಗಳನ್ನು ಇವರು ಸರಬರಾಜು ಮಾಡಿರತಕ್ಕಂತದ್ದು ಇನ್ನು ಪ್ರತ್ಯೇಕವಾಗಿ ನಾವು ಯಾವ ಯಾವ ವಿಸ್ತೀರ್ಣದ ಜಮೀನುಗಳಿಗೆ ಮತ್ತೆ ಎಷ್ಟು ಆಳದ ಮಟ್ಟಿಗೆ ಅವರಿಗೆ ನಾವು ಪಂಪನ್ನ ಮಾಡಬೇಕು ನೀರನ್ನ ಅಂತಂದ್ರೆ ಯಾವ ಯಾವ ಮಷಿನ್ ಗಳನ್ನು ಬಳಿಬಹುದು ಬಳಸಬೇಕಾಗುತ್ತೆ ಮತ್ತೆ ಯಾವ ಯಾವ ವಿಧವ ಇರತಕ್ಕಂತದ್ದು ಅಂತನ್ನ ಈ ವಿಡಿಯೋದಲ್ಲಿ ತಿಳಿಯೋಂತ ನಾವು ಪ್ರಯತ್ನ ನಾವು ಮಾಡೋಣ ನಮಸ್ಕಾರ ಎಲ್ಲಾ ರೈತ ಬಾಂಧವರಿಗೆ ಇವತ್ತು ನಾವು ಜಿಕೆವಿಕೆ ಕೃಷಿ ಮೇಳದಲ್ಲಿ ಇದ್ದೀವಿ ನನ್ನ ಹೆಸರು ಬಸವಪ್ರಭು ಅಂತ ಹೇಳಿ ಕದಂಬ ಅಗ್ರಿಟೆಕ್ ಪ್ರಾಡಕ್ಟ್ ಲಿಮಿಟೆಡ್ನ ಡೈರೆಕ್ಟ್ ಒನ್ ಆಫ್ ದಿ ಡೈರೆಕ್ಟರ್ ಇರ್ತೀವಿ ಸೊ ಈ ನಮ್ಮ ಪ್ರಾಡಕ್ಟ್ ಬಂದ್ಬಿಟ್ಟು ಶಕ್ತಿ ಪಂಪ್ಸ್ ಅಂತ ಹೇಳಿ ಶಕ್ತಿ ಸೋಲಾರ್ ಪಂಪ್ ಸೆಟ್ ಅಂತ ಹೇಳಿ ಮಧ್ಯಪ್ರದೇಶದಲ್ಲಿ ತಯಾರಕ ಸಂಸ್ಥೆ ಇದೆ ಇಡೀ ಥ್ರೋಟ್ ಕರ್ನಾಟಕ ನಾವು ಡಿಸ್ಟ್ರಿಬ್ಯೂಟ್ನ ಮಾಡ್ತಾ ಇದ್ದೀವಿ ನಮ್ಮದರಲ್ಲಿ 0.5 ಎಚ್ ಪಿ ಇಂದ ಹಿಡಿದು ಅಪ್ಟು ನಿಮಗೆ 25-30 ಎಚ್ ಪಿ ವರೆಗೂ ಸೋಲಾರ್ ಪಂಪ್ ಸೆಟ್ಗಳು ಸಿಗುತ್ತೆ ಅಂದರೆ ಅತಿ ಸಣ್ಣ ರೈತರಿಂದ ಹಿಡಿದು ದೊಡ್ಡ ರೈತರವರೆಗೂ ಕೂಡ ನಾವು 30 ಸೋಲಾರ್ ಪಂಪ್ನ ಕೊಡ್ಬೋದು ಈ ಸೋಲಾರ್ ಪಂಪ್ನ ಯಾಕೆ ಬಳಸ್ಕೋಬೇಕಪ್ಪ ಅಂತ ಹೇಳಿದ್ರೆ ಇವಾಗ ಇರ್ತಕ್ಕಂಥ ವಿದ್ಯುತ್ ಸಮಸ್ಯೆಗಳಿದೆ ಟೈಮ್ ಯಾವ್ದಾದ್ರು ಟೈಮಿಗೆ ಕರೆಂಟ್ ಬರುತ್ತೆ ಕರೆಂಟ್ ಹೋಗುತ್ತೆ ಅದರಿಂದ ಬೆಳೆ ಹಾನಾಗುತ್ತೆ ಮೇನ್ ಆಗಿ ಒಬ್ಬ ರೈತ ಬೇಕಾಗಿರೋದು ನೀರಿನ ವ್ಯವಸ್ಥೆ ಸರಿಯಾಗಿರಬೇಕು ನೀರು ಚೆನ್ನಾಗಿತ್ತು ಅಂದ್ರೆ ಬೆಳೆ ಚೆನ್ನಾಗಿರುತ್ತೆ ಆ ಒಂದು ಉದ್ದೇಶದಿಂದ ಸೋಲಾರ್ ಪಂಪ್ ಸೆಟ್ ಅವರಿಗೆ ತುಂಬ ಅನುಕೂಲ ಆಗಿರುತ್ತೆ ಸೊ ಸೋಲಾರ್ ಪಂಪ್ ಸೆಟ್ ಅಲ್ಲಿ ತುಂಬ ಇದಿದೆ ತುಂಬ ನಮನಿ ಕಂಪನಿಗಳೆಲ್ಲ ಇದೆ ಸೊ ಆದರೂ ಕೂಡ ನಮ್ಮ ಕಂಪನಿ ಪ್ರಾಡಕ್ಟ್ ಅಲ್ಲಿ ಸ್ಟೇನ್ಲೆಸ್ ಸ್ಟೀಲ್ ಮೋಟರ್ ಪಂಪ್ಸ್ ನಾವು ಒದಗಿಸ್ತಾ ಇದ್ದೀವಿ ಅದಲ್ಲದೆ ನಿಮಗೆ 0.5 ಎಚ್ ಪಿ ಇಂದ ಕೂಡ ನಮ್ಮಲ್ಲಿ ದೊರೆಯುತ್ತೆ 0.5 ಎಚ್ ಪಿ ಅನ್ನ ಅವರು ಕೇವಲ ಯಾವ ಯಾವ ರೀತಿ ರೈತರು ಬಳಸ್ಕೋಬೋದು ಅಂತ ಸಣ್ಣ ರೈತರು ಅಂದರೆ ತರಕಾರಿ ಬೆಳೀತಕ್ಕಂಥವ್ರು ಅರ್ಧ ಎಕರೆ ಇರತಕ್ಕಂಥ ಗುಂಟೆ ಲೆಕ್ಕದಲ್ಲಿ ಕೂಡ ಕೆಲವರು ತರಕಾರಿ ಬೆಳೆ ಮಾಡ್ಕೊತಾರೆ ಅವರಿಗೆ 0.5 HP 1 HP ಸಿಸ್ಟಮ್ ಕೂಡ ಅವ್ರು ಬಳಸ್ಬೋದು ಕಾಸ್ಟ್ ಕಡಿಮೆ ಇರುತ್ತೆ ಅವರಿಗೆ ನೀರಿನ ರಿಕ್ವೈರ್ಮೆಂಟ್ ಕೂಡ ಕಡಿಮೆ ಇರುತ್ತೆ ಅವರು ಅದನ್ನ ಬಳಸ್ಕೋಬೋದು ಅವತ್ತು ಅದು ಬಿಟ್ಟರೆ ಆವ್ರೇಜ್ ಆಗಿ ಒಂದು ನಾವು 200 ಅಡಿ ಅಥವಾ 100 ಅಡಿ 300 ಅಡಿವರೆಗೂ ನಾವು ಯೂಸ್ ಮಾಡ್ಕೊಳ್ತೀವಿ ಅಂದರೆ 5 HP ಸಿಸ್ಟಮ್ನ ಅವ್ರನ್ನ ಬಳಕೆ ಮಾಡ್ಕೋಬೋದು 5 HP ಸಿಸ್ಟಮ್ ಬಂದು ಇಲ್ಲಿ ನೀವು ನೋಡ್ತಾ ಇದ್ದೀರಾ ನಾವು ಡೆಮೋ ಕೂಡ ಇಟ್ಟಿದ್ದೀವಿ 5 HP ಸಿಸ್ಟಮ್ ಕೂಡ ನೀವು ಹಾಕ್ಸ್ಕೋಬೋದು ಅದಲ್ದಿರ ನಮಗೆ ಡೆಪ್ತು 1000 ಅಡಿ ಇದೆ 700 ಅಡಿ ಇದೆ 800 ಅಡಿ ಇದೆ ಅಂತ ಹೇಳಿದ್ರು ಕೂಡ 7.5 HP ಇದೆ 10 HP ಇದೆ 12.5 HP 15 HP ಅವರು 25 HP ವರೆಗೂ ಇದೆ ಅಂದರೆ ನಾವು ಯಾವುದೊಬ್ಬರು ರೈತರಿಗೆ ಸೋಲಾರ್ ಪಂಪ್ ಸೆಟ್ ಹಾಕ್ತೀವಿ ಅಂತಂದರೆ ಅವರು ಮೊದಲು ಅವರಿಗೆ ಏನು ರಿಕ್ವೈರ್ಮೆಂಟ್ ಇದೆ ನಾವು ತಿಳ್ಕೊಳ್ತೀವಿ ನಮ್ಮದೇ ಆದಂಥ ಒಬ್ಬ ರೆಪ್ರೆಸೆಂಟಿವ್ ಬರ್ತಾರೆ ನಮ್ಮ ಸಂಸ್ಥೆಯಿಂದ ಒಬ್ಬ ರೆಪ್ರೆಸೆಂಟ್ನ ಕಳಿಸ್ಕೊಡ್ತೀವಿ ಅವ್ರು ಬಂದು ಅವ್ರ ಟೋಟಲ್ ಜಮೀನು ಎಷ್ಟಿದೆ ಅವರಲ್ಲಿ ಏನಾದ್ರು ಹೆಡ್ ಏನಾದ್ರು ಬರುತ್ತಾ ಅಂದರೆ ಹೋಗ್ತಾ ಅವ್ರ ಜಮೀನು ಏರಿದೆಯಾ ಇಳಿವಿದೆಯಾ ಪೈಪ್ಲೈನ್ ಇದೆಯಾ ಪೈಪ್ಲೈನ್ ಎಷ್ಟಿದೆ ಡ್ರಿಪ್ ಯೂಸ್ ಮಾಡ್ತಾರಾ ಸ್ಪ್ರಿಂಕ್ಲರ್ ಯೂಸ್ ಮಾಡ್ತಾರಾ ಅದನ್ನೆಲ್ಲ ಎಲ್ಲ ಒಂದು ರಿಪೋರ್ಟ್ನ ತೊಗೊಳ್ತಾರೆ ಆ ರಿಪೋರ್ಟ್ ತೊಗೊಂಡು ಆ ರಿಪೋರ್ಟ್ ಆಧಾರದ ಮೇಲೆ ಅವ್ರಿಗೆ ಯಾವ ಎಚ್ ಪಿ ಸೂಟೇಬಲ್ ಆಗುತ್ತೆ ಅವ್ರಿಗೆ ಎಷ್ಟು ನೀರು ರಿಕ್ವೈರ್ಮೆಂಟ್ ಇದೆ ಅವ್ರಿಗೆ 2 ಇಂಚ್ ನೀರು ಬೇಕಾ 3 ಇಂಚ್ ನೀರು ಬೇಕಾ ಅಥವಾ ನಾವು ಗಂಟೆಗೆ ಇಷ್ಟು ಲೀಟರ್ ನೀರು ಬೇಕಾ ಡ್ರಿಪ್ ಸಿಸ್ಟಮ್ ಇದೆ ಅಂದರೆ ಡ್ರಿಪ್ಪಿಗೆ ಏನು ಬೇಕಾಗುತ್ತೆ ಅದು ಬೇಕಾದಂಥ ಒತ್ತಡ ಎಷ್ಟು ಕೊಡಬೇಕಾಗತ್ತೆ ನೀವು ಅದನ್ನೆಲ್ಲ ನಾವು ಕ್ಯಾಲ್ಕುಲೇಷನ್ ಮಾಡಿಬಿಟ್ಟು ರೈತರಿಗೆ ನಾವು ಸಜೆಸ್ಟ್ ಮಾಡ್ತೀವಿ ಸರ್ ನಿಮಗೆ 5 HP ಸಿಸ್ಟಮ್ ಸರಿ ಹೋಗುತ್ತೆ 7 HP ಸಿಸ್ಟಮ್ ಸರಿ ಹೋಗುತ್ತೆ 10 HP ಸಿಸ್ಟಮ್ ಸರಿ ಹೋಗುತ್ತೆ ಈ ರೀತಿ ಆದಂಥ ನಾವು ಅವ್ರಿಗೊಂದು ಸಲಹೆ ಕೊಡ್ತೀವಿ ಅದು ಆಧಾರದ ಮೇಲೆ ನಾವು ಅವ್ರಿಗೆ ಇನ್ಸ್ಟಾಲ್ ಮಾಡಿಕೊಡ್ತೀವಿ ನಾವು ಒಂದು ಪ್ರಾಡಕ್ಟ್ ಸರ್ವೆ ಆದಮೇಲೆ ಅವ್ರ ಜಮೀನಿಗೆ ಅವ್ರ ಹತ್ರ ರಿಪೋರ್ಟ್ ಎಲ್ಲ ತೊಗೊಂಡು ಅವ್ರಿಗೆ ಪ್ರೈಸಿಂಗ್ ಕೋಟ್ ಎಲ್ಲ ಕೊಡ್ತೀವಿ ಪ್ರೈಸ್ ಎಲ್ಲ ಓಕೆ ಆದಮೇಲೆ ನಾವು ಟೋಟಲ್ ಮೆಟೀರಿಯಲ್ ಅವ್ರ ಜಮೀನಿಗೆವರೆಗೂ ತಲುಪಿಸ್ಬಿಟ್ಟು ನಮ್ಮದೇ ಆದಂಥ ಒಬ್ಬ ರೆಪ್ರೆಸೆಂಟು ಹೋಗಿ ಇನ್ಸ್ಟಾಲ್ ಮಾಡಿಬಿಟ್ಟು ಒಂದು ದಿನ ಇಟ್ಕೊಂಡು ಅಲ್ಲಿ ಡೆಮೋನ ಕೊಡ್ತಾರೆ ಡೆಮೋ ಕೊಟ್ಟು ರೈತರು ಅದ್ರ ಬಗ್ಗೆ ಯಾವ ರೀತಿ ಬಳಕೆ ಮಾಡಬೇಕು ಈ ಥರ ತೊಂದರೆ ಬಂದರೆ ಏನು ಮಾಡಬೇಕು ಅದನ್ನೆಲ್ಲ ಅದನ್ನು ನಮ್ಮ ಇನ್ಸ್ಟಾಲ್ ಮಾಡೋಕ್ಕಂಥ ವ್ಯಕ್ತಿ ಅವರಿಗೆಲ್ಲ ತಿಳಿಸ್ಬಿಟ್ಟು ಬರ್ತಾರೆ ಇದು ರೈತರು ಒಂದು ಬೇಸಿಕಲ್ಲಿ ನಾವು ಮಾಡಿಕೊಡ್ತಕ್ಕಂಥ ಇದು ಅದಲ್ಲದೆ ನಮ್ಮ ಪ್ರಾಡಕ್ಟ್ ಬಗ್ಗೆ ಹೇಳಬೇಕಂತ ಹೇಳಿದ್ರೆ ವಿಶೇಷವಾಗಿ ನಮ್ಮ ಕಂಪ್ನಿಯಲ್ಲಿ ತಯಾರಾಗೋದು ಸ್ಟೇನ್ಲೆಸ್ ಸ್ಟೀಲ್ ಮೋಟರ್ ಪಂಪಿಂದ ತಯಾರಾಗುತ್ತೆ ಮೋಟ್ರು ಹಾಗಾಗಿ ನಮ್ಮದು ಬಳಕೆ ತುಂಬ ಜಾಸ್ತಿ ಬರುತ್ತೆ ಡ್ಯೂರಬಲ್ ತುಂಬ ಜಾಸ್ತಿ ಇರುತ್ತೆ ನಮ್ಮ ಪ್ರಾಡಕ್ಟ್ನ ಡ್ಯೂರಬಲ್ ತುಂಬ ಜಾಸ್ತಿ ಬರುತ್ತೆ ಮತ್ತು ನಿಮಗೆ ಇನ್ನೂ ಏನು ಹೇಳಬೇಕಪ್ಪ ಅಂತ ಹೇಳಿದ್ರೆ ಸೋಲಾರ್ ಪ್ಯಾನೆಲ್ಗಳು ನಿಮಗೆ 25 ವರ್ಷವರೆಗೂ ಬಾಳಿಕೆ ಬರುತ್ತೆ ಅದಕ್ಕೆ ತಕ್ಕನಾದಂಥ ಸ್ಟ್ರಕ್ಚರ್ ಕೂಡ ಕೊಟ್ಟಿರ್ತೀವಿ ನಮ್ಮ ಸ್ಟ್ರಕ್ಚರ್ ಯಾವ ಥರ ಇರುತ್ತೆ ಅಂತ ಹೇಳಿದ್ರೆ ಸೀಸನಲ್ ಟ್ರ್ಯಾಕಿಂಗ್ ಕೂಡ ಮಾಡ್ಕೋಬೋದು ರೊಟೇಷನ್ ಕೂಡ ಮಾಡ್ಕೋ ಅಂದರೆ ಬೆಳಕಿಗೆ ಯಾವ ರೀತಿ ಸೂರ್ಯನ ಅಭಿಮುಖವಾಗಿ ನಾವು ಪ್ಯಾನೆಲ್ ಹಾಕ್ಕೊಂಡು ಯೂಸ್ ಮಾಡ್ಕೋಬೋದು ಅದಲ್ಲದೆ ನಾವು ರೈತರಿಗೆ 5 ವರ್ಷದವರೆಗೂ ಅವ್ರಿಗೆ ಸರ್ವಿಸ್ನ ಕೊಡ್ತಾ ಇದ್ದೀವಿ ಅಂದರೆ ಅವ್ರ ರೈತರ ಜಮೀನವ್ರಿಗೆ ಹೋಗಿ ನಾವು ಸರ್ವಿಸ್ನ ಕೊಡ್ತಾ ಇದ್ದೀವಿ ಇದು ನಾವು ನಮ್ಮ ಕಂಪ್ನಿ ಸಂಸ್ಥೆ ವತಿಯಿಂದ ಅವ್ರಿಗೆ ಮಾಡ್ಕೊಡ್ತಕ್ಕಂಥ ಅನುಕೂಲವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ ನಮ್ಮ ರೈತರು ಯಾವುದನ್ನೇ ಕೂಡ ಹೊಸತನವನ್ನು ನೋಡಬೇಕಂದ್ರೆ ಅದಕ್ಕೆ ಅವರಿಗೆ ಪ್ರೋತ್ಸಾಹಧನ ಅಂತಕ್ಕಂಥದ್ದು ಮುಖ್ಯ ಆಗುತ್ತೆ ಸರ್ಕಾರಗಳಿಂದ ಆಗ್ಬೋದು ಸೊ ನಿಮ್ಮಲ್ಲಿ ಪಂಪುಗಳನ್ನ ತಗೊಂಡಿದ್ದೆ ಆದರೆ ಸರ್ಕಾರಗಳಿಂದ ಯಾವ ರೀತಿ ಸವಲತ್ತುಗಳಿರ್ತಕ್ಕಂಥ ಸರ್ ಸದ್ಯದ ಮಟ್ಟಿಗೆ ಸರ್ಕಾರದಿಂದ ಯಾವುದೇ ರೀತಿ ಸವಲತ್ತುಗಳಿಲ್ಲ ಒಂದು 4 ವರ್ಷದ ಕೆಳಗಡೆ ನಬಾರ್ಡಿಂದ ಅವರಿಗೆ ಸಬ್ಸಿಡಿ ಸಿಗ್ತಾ ಇತ್ತು ಸದ್ಯಕ್ಕೆ ಯಾವುದೇ ಸರ್ಕಾರಿತೇತರ ಸೌಲಭ್ಯಗಳು ಯಾವುದೂ ಸದ್ಯದ ಮಟ್ಟಿಗೆ ಇಲ್ಲ ಸೊ ಯಾವುದೇ ರೀತಿ ಬಂತಂತ ಹೇಳಿದ್ರೆ ನಾವು ಅವ್ರಿಗೆ ರೈತರು ಕೂಡ ಅದನ್ನ ಮನವರಿಕೆ ಮಾಡಿಕೊಡ್ತೀವಿ
ಪೇಪರ್ ಆಡ್ಸ್ ಎಲ್ಲ ಬರುತ್ತೆ, ಪೇಪರಲ್ಲಿ ಬರುತ್ತೆ, ಟಿವಿಲಿ ಬರುತ್ತೆ, ಮ್ಯಾಗಝಿನ್ಸಲ್ಲಿ ಬರುತ್ತೆ, ಅದು ನಾವು ಅವ್ರಿಗೆ ಮನವರಿಕೆ ಮಾಡಿಕೊಡ್ತೀವಿ. ಸದ್ಯದ ಮಟ್ಟಿಗೆ ಯಾವುದೇ ರೀತಿಯ ಸರ್ಕಾರಿ ಸೌಲಭ್ಯಗಳು ಇಲ್ಲ. ಇನ್ನೊಂದು ಸರ್, ಈಗ ಒಬ್ಬ ರೈತ ಈಗ ಸೋಲಾರ್ ಶಕ್ತಿಯನ್ನು ಬಳಸಿ ನಾವು ಮೋಟರ್ನ ಚಾಲನೆ ಮಾಡಬೇಕಂತ ಅಂತಂದ್ರೆ, ಸೊ ಮಿನಿಮಮ್ ಇದರ ಚಾರ್ಜ್ ಎಷ್ಟು ಅವರ್ ನಾವು ಚಾರ್ಜ್ ಆಗಬೇಕಾಗುತ್ತೆ ಬಿಸಿಲಲ್ಲಿ ಅಂತ? ಸರ್, ಇದು ನಾನು ಇದು ಎಲ್ಲ ರೈತರು ಕೇಳ್ತಕ್ಕಂಥ ಸಾಮಾನ್ಯವಾದ ಕ್ವಶನ್ನು. ಇದು ನಾನು ಇದು ನಿಮ್ಗೆ ಆನ್ಸರ್ ಮಾಡ್ತೀನಿ. ಲೈಕ್ ಏನಂತ ಹೇಳಿದ್ರೆ, ಇದರಲ್ಲಿ ಯಾವುದೇ ರೀತಿಯಾದಂಥ ಬ್ಯಾಟ್ರಿ ಸಿಸ್ಟಮ್ ಇರಲ್ಲ. ಸೊ ಸ್ಟೋರೇಜ್ ಅನ್ನೋ ಇದರಲ್ಲಿ ಮಾತು ಬರೋದಿಲ್ಲ, ಯಾಕಂದರೆ ಇಷ್ಟು ಹೆಚ್ ಪಿಗೆ ನಾವು ಬ್ಯಾಟ್ರಿ ಕೂಡಿಸ್ಲಿಕ್ಕೆ ಆಗಲ್ಲ. ಸೊ ಹಾಗಾಗಿ ಇದು ಆನ್ಲೈನ್ ಇರುತ್ತೆ, ಅಂದರೆ ಸೂರ್ಯನ ಬೆಳಕು ಬಿದ್ದ ತಕ್ಷಣ ಆಟೋಮೆಟಿಕ್ಗೆ ಆನ್ ಆಗುತ್ತೆ. ಬೆಳಗ್ಗೆ 7:30 ಅಥವಾ 7 ಗಂಟೆ ಬಿಸಿಲಲ್ಲಿ ಏನಿರುತ್ತೆ ಆ ಬೆಳಕು ಏನಿರುತ್ತೆ ಆ ಬೆಳಕು ಸಾಕು ನಮ್ಮ ಮೋಟರ್ ಆನ್ ಆಗೋಕ್ಕೆ. ಇವಾಗ ನೀವು ಜಿ ಕೆ ವಿ ಕೆ ಕ್ಯಾಂಪಸ್ಸಲ್ಲೂ ನೋಡ್ಬೋದು, ಇವತ್ತು ಇಷ್ಟು ವಾತಾವರಣ ತುಂಬ ಡಲ್ ಆಗಿದೆ, ಅಂದರೆ ಬೆಳೆಸಿಲೇನಿಲ್ಲ, ತುಂಬ ಮಂಕಾದ ವಾತಾವರಣ ಇದೆ, ಮಳೆ ಬರೋ ಸಂಭವಗಳಿದೆ, ಆ ವೆದರಲ್ಲಿ ಕೂಡ ನೀವು ಕರೆಕ್ಟಾಗಿ ವರ್ಕ್ ಆಗ್ತಾ ಇದೆ. ಸೊ ಹಾಗಾಗಿ ಸೂರ್ಯನ ಬೆಳಕು ನಮಗೆ ಸಾಕು, ಸ್ಟೋರೇಜ್ ಮಾಡೋಕ್ಕಂತ ಯಾವುದೇ ಚಾನ್ಸಸ್ ಇಲ್ಲ ಸರ್ ಇದರಲ್ಲಿ. ಅಂದರೆ ಇನ್ನೊಂದು, ಅಂದರೆ ನಾವು ಕೇವಲ ಡೇ ಟೈಮಲ್ಲಿ, ಅಂದರೆ ಹಗಲಿನಲ್ಲಿ ಬಿಸಿಲಿದ್ದಾಗ ಮಾತ್ರ ನಾವು ಇದನ್ನು ಬಳಸ್ತಕ್ಕಂಥ? ಹೌದು ಹೌದು ಸರ್, ಹಗಲಲ್ಲಿ ಬಳಸ್ಕೊಳ್ಳೋಕ್ಕೆ ಸಾಕದು. ಯಾಕಂತೇಳಿದ್ರೆ ನಮ್ಮ ಮೋಟ್ರು ನಿಮಗೆ ಒಂದು ದಿನಕ್ಕೆ 8-10 ಗಂಟೆ ನೀರನ್ನು ಪಂಪ್ ಮಾಡುತ್ತೆ. ನೀವು ಯಾವುದೇ ಬೋರಲ್ ಯೂಸ್ ಮಾಡ್ತಾ ಇರ್ಬೋದು ಅಥವಾ ಹೊಳೆಯಿಂದ ನೀರು ಲಿಫ್ಟ್ ಮಾಡ್ತಾ ಇರ್ಬೋದು, ಕೃಷಿ ಹೊಂಡದಿಂದ ಬಳಸ್ತಾ ಇರ್ಬೋದು. 8-10 ಗಂಟೆಯಲ್ಲಿ ಅವರು ನೀವು ವಾಟರ್ ಮ್ಯಾನೇಜ್ಮೆಂಟ್ನ ಮಾಡಿಕೊಂಡ್ರೆ ಆರಾಮಾಗಿ ಅವ್ರು ಎಷ್ಟೇ ಜಮೀನು ಕೂಡ ಮಾಡ್ಕೋಬೋದು. ನಾವು ತುಂಬ ಜನಕ್ಕೆ ರೈತರಿಗೆ ಸಜೆಷನ್ ಕೂಡ ಮಾಡ್ತೀವಿ, ಡ್ರಿಪ್ಪನ್ನು ಯೂಸ್ ಮಾಡ್ಕೊಳ್ಳಿ, ಹನಿ ನೀರಾವರಿ ಯೂಸ್ ಮಾಡ್ಕೊಳ್ಳಿ, ತುಂತುರು ನೀರಾವರಿ ಯೂಸ್ ಮಾಡಿಕೊಂಡ್ರೆ ಅವರು ಪ್ಲಾನಿಂಗ್ ಮಾಡ್ಕೋಬೋದು. ವಾಟರ್ ಶೆಡ್ಯೂಲನ್ನು ಮಾಡಿಕೊಂಡು ಅದ್ರ ಮೇಲೆ ಅವ್ರು ನೀರಾವರಿ ಮಾಡಿಕೊಂಡ್ರೆ ಆರಾಮಾಗಿ ಅವರು ಶೆಡ್ಯೂಲ್ ಮಾಡಿಕೊಂಡು ಜಮೀನು ಮಾಡ್ಕೋಬೋದು. ಸರ್, ನನ್ನ ಇನ್ನೊಂದು ಪ್ರತ್ಯೇಕವಾದ ಪ್ರಶ್ನೆ ಏನಂತಂದರೆ, ಕರ್ನಾಟಕದ ಕೆಲವಾರು ಜಿಲ್ಲೆಗಳಲ್ಲಿ ಅಂತರ್ಜಲ ಮಟ್ಟ ತುಂಬ ಕಮ್ಮಿ ಇರ್ತಕ್ಕಂಥದ್ದು, ಈಗ ಮಿನಿಮಮ್ 500, 600, 1,500 ಹೋಗಿರ್ತಕ್ಕಂಥ. ಸೊ ಅಂಥ ರೈತರಿಗೆ ಅಂದರೆ ನಿಮ್ಮ ಪಂಪ್ ಸೆಟ್ಗಳಿಂದ ಅಂದರೆ ಯಾವ ರೀತಿ ಅಂತ ಅಂತಕ್ಕಂಥದ್ದು? ಸರ್, ಏನಂತ ಹೇಳಿದ್ರೆ ನಮ್ದ್ರಲ್ಲಿ 100 ಅಡಿಗೆ ಬೋರ್ವೆಲ್ ಇಳಿಸೋರಿಗೆ 100 ಅಡಿಗೆ ತಕ್ಕನಾದಂಥ ಸ್ಟೇಜ್ಗಳಿರ್ತಕ್ಕಂಥ ಮೋಟರ್ ಪಂಪ್ ಸಿಗುತ್ತೆ. ಅಂದರೆ ಅವರಿಗೆ ನಾವು ಕಡಿಮೆ ಸ್ಟೇಜಿನ ಮೋಟರ್ ಪಂಪ್ ಹಾಕ್ಕೊಡ್ತೀವಿ. ಡೆಪ್ತ್ ಜಾಸ್ತಿ ಹೋದಂಗೆಲ್ಲ ನಾವು ಸ್ಟೇಜಸ್ಗಳನ್ನ ಜಾಸ್ತಿ ಮಾಡ್ತಾ ಹೋಗ್ತೀವಿ. ಅದೇ ರೀತಿಯಾಗಿ ಹೆಚ್ ಪಿ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ, ಅವ್ರಿಗೆ ಕೂಡ ಅನುಕೂಲ ಆಗೋಂಥ ಮೋಟರ್ ಪಂಪ್ಸ್ಗಳನ್ನ ಹಾಕ್ಕೊಡ್ತೀವಿ. ಅಂತೇಳಿ ಇವಾಗ 100 ಅಡಿಗೆ ಹಾಕೋ ಪಂಪೇ ಬೇರೆ, 1,000 ಅಡಿಗೆ ಹಾಕತಕ್ಕಂಥ ಪಂಪೇ ಬೇರೆ, ಅದ್ರ ವ್ಯವಸ್ಥೆ ಬೇರೆ, ಇದ್ರ ವ್ಯವಸ್ಥೆ ಬೇರೆ ಇರುತ್ತೆ. ಸೊ ಅದಲ್ಲದ್ರೆ ಹೆಚ್ ಪಿ ಕೂಡ ಚೇಂಜ್ ಆಗುತ್ತೆ, 100 HP ಆಗೋ ಹೆಚ್ ಪಿ ಬೇರೆ ಇರುತ್ತೆ, 1,000 ಅಡಿಗೆ ಆಗ್ತಕ್ಕಂಥ ಹೆಚ್ ಪಿ ಬೇರೆ ಇರುತ್ತೆ. ಅದ್ರ ತಕ್ಕ ಅದಕ್ಕೆ ಹೇಳೋದು, ನಾವು ಸೈಟಿಗೆ ಬಂದುಬಿಟ್ಟು ಸೈಟಲ್ಲಿ ನೋಡಿ ಸೈಟ್ ಸರ್ವೆ ಮಾಡಿಬಿಟ್ಟು ಅವ್ರಿಗೆ ವಾಟರ್ ರಿಕ್ವೈರ್ಮೆಂಟ್ ಎಷ್ಟಿದೆ. ಒಬ್ಬ ಕೆಲವ್ರಿಗೆ 1,000 ಅಡಿಗೆ ನೀರು ಇರುತ್ತೆ, ಬಟ್ ಅವ್ರಿಗೆ 1 ಎಕರೆ ಜಮೀನು ಇರುತ್ತೆ, ಅವ್ರಿಗೆ 10 HP ಹಾಕೋದು ಅವಶ್ಯಕತೆ ಇರಲ್ಲ. ಸೊ ಅವ್ರ HP ಆಮೇಲೆ ವಾಟರ್ ರಿಕ್ವೈರ್ಮೆಂಟ್ ನೋಡಿಕೊಂಡು ಅವ್ರಿಗೆ ಸಜೆಸ್ಟ್ ಮಾಡ್ತೀವಿ. ಸೊ ಇನ್ನೊಂದೇನಂದ್ರೆ, ಮುಖ್ಯವಾಗಿ ಈಗ ಸೌರಶಕ್ತಿ ಅಂತ ಅಂತಂದ್ರೆ ಕಂಪ್ಲೀಟ್ ನಾವು ವಿದ್ಯುತ್ ಏನೋ ಸೂರ್ಯನ ಬೆಳಕಿನಿಂದ ಬಳಸ್ತಾ, ಈಗ ಇತರೆ ಅಂದ್ರೆ ವಿದ್ಯುತ್ ಚಾಲಿತ ಯಂತ್ರಗಳು ಇರ್ತಾವಲ್ಲ, ಈಗ ಪಂಪ್ ಸೆಟ್ ಮೋಟರ್ ಇರ್ಬೋದು, ಮತ್ತೆ ಸ್ಟಾರ್ಟರ್ ಇರ್ಬೋದು, ಮತ್ತೆ ಆಟೋಮೆಟಿಕ್ ಸ್ಟಾರ್ಟರ್ಗಳಿರ್ಬೋದು, ಸೊ ಅವೆಲ್ಲ ಕೂಡ ಇವಕ್ಕೆ ಸಪೋರ್ಟ್ ಮಾಡ್ತಕ್ಕಂಥದ್ದು, ಇಲ್ಲ ಇದಕ್ಕೆ ಪ್ರತ್ಯೇಕವಾಗಿ ತಗೋಬೇಕಾಗ್ತದ? ಸರ್, ನಮ್ಮ ಸೋಲಾರ್ ಪಂಪ್ ಸೆಟ್ಟಲ್ಲಿ ನಾವು ಪೂರ ಸೆಟ್ನೇ ಕೊಡ್ತೀವಿ, ಅಂದರೆ ಮೋಟ್ರು, ಪಂಪು, ಕಂಟ್ರೋಲರು, ಪ್ಯಾನೆಲ್ಗಳು ಫುಲ್ ಸಿಸ್ಟಮ್ನೇ ನಾವು ಕೊಡ್ತಾ ಇದ್ವಿ. ನಮ್ಮ ಮೋಟ್ರನ್ನ ನೀವು ಕರೆಂಟಿಗೆ ಕೂಡ ಬಳಸ್ಕೋಬೋದು, 2-in-1 ಮೋಟ್ರ್ ನಾವು ಕೊಡೋ ಮೋಟ್ರ್ ನೀವು ಕರೆಂಟಿಗೆ ಕೂಡ ರನ್ ಮಾಡ್ಬೋದು, ಡೀಸೆಲ್ ಜನ್ರೇಟರ್ ಕೂಡ ರನ್ ಮಾಡ್ಬೋದು, ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಅದಕ್ಕೆ ನಾವು ಪ್ರೊವಿಷನ್ ಕೂಡ ಮಾಡಿಕೊಟ್ಟಿರ್ತೀವಿ, ಚೇಂಜರ್ ಸ್ವಿಚ್ನ ನಾವೇ ಹಾಕ್ಕೊಟ್ಟಿರ್ತೀವಿ, ನೀವು ಬೇಕಾದ ಕರೆಂಟ್ ಇದೆ ಕರೆಂಟಲ್ಲಿ ಕೂಡ ಬಳಸ್ಕೋಬೋದು. ಕೆಲವೊಂದು ಸಂದರ್ಭದಲ್ಲಿ ಕರೆಂಟ್ ಇರುತ್ತೆ, ಬೇಕಾಗ ಬಳಸ್ಕೋಬೇಕಂತಿದ್ರೆ ಅದನ್ನ ಅವರು ಬಳಸ್ಕೋಬೋದು. ಆಮೇಲೆ ನಮ್ಮ ಹತ್ರ ಆಟೋಮೆಟಿಕ್ ಸಿಸ್ಟಮ್ ಅಥವಾ ರಿಮೋಟ್ ಮಾನಿಟರಿಂಗ್ ಸಿಸ್ಟಮ್ ಏನಾದ್ರು ಬೇಕಾ, ನಮ್ಮದ್ರಲ್ಲಿ ಡಿಫಾಲ್ಟಲ್ಲಿ ಇರುತ್ತೆ. ನಮ್ಮ ಡ್ರೈವಲ್ಲಿ ಒಂದು ಸಿಮ್ ಕಾರ್ಡ್ ಹಾಕ್ಕೊಟ್ಟಿರ್ತೀವಿ, ಆ ಸಿಮ್ ಕಾರ್ಡಿಂದ ಅವ್ರನ್ನ ಮೊಬೈಲಲ್ಲೇ ಕೂತ್ಕೊಂಡು ಒಂದು ಆ್ಯಪ್ ಕೂಡ ಬರುತ್ತೆ, ನಮ್ದೇ ಶಕ್ತಿ ಪಂಪ್ಸ್ದೊಂದು ಆ್ಯಪ್ ಬರುತ್ತೆ, ಅದರಲ್ಲಿ ಅವರು ಆನ್ ಆಫ್ ಕೂಡ ಮಾಡ್ಕೋಬೋದು, ಆಮೇಲೆ ಮಾನಿಟ್ರಿಂಗ್ ಕೂಡ ಮಾಡ್ಕೋಬೋದು. ಈ ಡಾಟಾ ನಮ್ಮ ಹತ್ರನೂ ಇರುತ್ತೆ, ಅದರಿಂದ ನಮಗೇನಂದರೆ ಕೆಲವೊಂದು ಸಲ ಟ್ರಬಲ್ ಶೂಟ್ ಮಾಡೋಕ್ಕೂ ತುಂಬ ಅನುಕೂಲ ಆಗುತ್ತೆ. ನಮ್ಮ ಆರ್ಎಂಎಸ್ನ ಡಿಫಾಲ್ಟಾಗಿ ಎಲ್ಲ ರೈತರಿಗೂ ನಾವು ಕೊಡ್ತಾ ಇದ್ದೀವಿ. ಇನ್ನೊಂದು ಮುಖ್ಯವಾಗಿ ರೈತನ ತಲೆಯಲ್ಲಿ ಬರ್ತಕ್ಕಂಥದ್ದು ಏನಂದ್ರೆ, ಒಂದು ಪ್ರಶ್ನೆ, ನಾವು ಹೊಸದಾಗಿ ತಗೊಂಡು ನಂತರ ಇದರಲ್ಲಿ ಮೇಂಟೆನೆನ್ಸ್ಗಳು ಅಂದ್ರೆ ಎಷ್ಟು ವರ್ಷದ ವಾರಂಟಿ ಆಗ್ಬೋದು, ಮತ್ತೆ ಅವರು ತಿಂಗಳಿಗೊಮ್ಮೆ ಆಗ್ಬೋದು, ವರ್ಷಕ್ಕೊಮ್ಮೆ, 6 ತಿಂಗಳಿಗೊಮ್ಮೆ, ಯಾವ ರೀತಿಯೆಲ್ಲ ಮೇಂಟೆನೆನ್ಸ್ ಮಾಡಬೇಕಾಗ್ತದೆ? ಸರ್, ನಮ್ಮ ಇದರಲ್ಲಿ ಜೀರೋ ಮೇಂಟೆನೆನ್ಸ್, ಆಲ್ಮೋಸ್ಟ್ ಹೇಳ್ಬೇಕಂತೇಳಿ ಜೀರೋ ಮೇಂಟೆನೆನ್ಸ್. ಸೋಲಾರ್ ಪಂಪ್ ಸೆಟ್ ಅಲ್ಲಾದ್ರೆ ಜೀರೋ ಮೇಂಟೆನೆನ್ಸ್ ಇರುತ್ತೆ. ಸೊ ನಾವು ಕಂಪ್ನಿ ಕಡೆಯಿಂದ 5 ವರ್ಷದವರೆಗೆ ಆನ್ ಸೈಟ್ ವಾರಂಟಿನ ಕೊಡ್ತಾ ಇದ್ದೀವಿ ರೈತ, ಯಾಕಂತೇಳಿದ್ರೆ ಪ್ರಾಡಕ್ಟ್ ವ್ಯಾಲ್ಯೂ ಜಾಸ್ತಿ ಇರೋದ್ರಿಂದ, ಹೊಸ ಪ್ರಾಡಕ್ಟ್ ಆಗಿರೋದ್ರಿಂದ ರೈತ ಬಂದ್ರೆ ಸ್ವಲ್ಪ ಅನುಕೂಲ ಆಗಲಿ ಅಂತೇಳಿ ನಾವು 5 ವರ್ಷದವರೆಗೆ ಆನ್ ಸೈಟ್ ವಾರಂಟಿ ಕೊಡ್ತಾ ಇದ್ದೀವಿ. ಅದಲ್ಲದೆ ನಮ್ಮ ಕಂಪ್ನಿ ಟೋಲ್ ಫ್ರೀ ನಂಬರ್ ಇದೆ, ಅದಕ್ಕೆ ಕಾಲ್ ಮಾಡಿದ್ರು ಕೂಡ ಅವ್ರಿಗೆ ಸೊಲ್ಯೂಷನ್ ಸಿಗುತ್ತೆ. ಏನಾದರೂ ಸ್ವಲ್ಪ ಮೈನರ್ ಮಿಸ್ಟೇಕ್ಸ್ ಏನಾದ್ರು ಇದೆ ಅಥವಾ ಮೇಜರ್ ಮಿಸ್ಟೇಕ್ಸ್ ಇದೆ ಏನಾದರೂ ಕಾಲ್ ಮಾಡಿದ್ರೆ ಅವ್ರಿಗೆ ಆನ್ಸರ್ ಸಿಗುತ್ತೆ. ಅದಲ್ಲದೆ ನಾವು ಆನ್ ಸೈಟ್ ಕೂಡ ಅವ್ರಿಗೆ ಇದು ಕೊಡ್ತದೆ. ಮೇಂಟೆನೆನ್ಸ್ ಅಂತ ಹೇಳಿದ್ರೆ ಪ್ಯಾನಲ್ ಮೇಲೆ ಏನಾದ್ರು ಡಸ್ಟ್ ಬರ್ತಾ ಇದೆ ಅಥವಾ ಕೆಲವ್ರು ಜಮೀನು ರೋಡ್ ಸೈಡ್ ಎಲ್ಲ ಇರುತ್ತೆ ಅಥವಾ ಯಾವುದೋ ಫ್ಯಾಕ್ಟ್ರಿ ಪಕ್ಕ ಇರುತ್ತೆ ಅಥವಾ ಕ್ರಷರ್ ಯಾವುದೋ ಪಕ್ಕದಲ್ಲಿರುತ್ತೆ, ಡಸ್ಟ್ ಎಲ್ಲ ಏನೋ ಬರ್ತಾ ಇದೆ ಅಂತೇಳಿದ್ರೆ ಪ್ಯಾನಲ್ನ 15 ದಿನಕ್ಕೆ ಒಂದ್ಸಲ ವಾಶ್ ಮಾಡ್ಕೊಂಡ್ರೆ ಸಾಕು. ಡಿಪೆಂಡ್ಸ್ ಅಪ್ ಅನ್ನ ಡಸ್ಟ್ ಏನು ಬರ್ತಾ ಅದ್ರ ಮೇಲೆ. ಕೆಲವ್ರದ್ದು ಜಮೀನು ಇನ್ಸ ಒಳಗಡೆ ಇರುತ್ತೆ, ಅವ್ರಿಗೆ ನಾವು ಕ್ಲೀನ್ ಮಾಡೋ ಅವಶ್ಯಕತೆನೂ ಇರಲ್ಲ. ಅದಲ್ಲದೆ ಚಿಕ್ಕಪುಟ್ಟು ನಮ್ಮ ಡ್ರೈವಿಗೆ ಏನು ಸೇಫ್ಟಿ ತೊಗೋಬೇಕಂತೇಳಿದ್ರೆ ಓಪನಲ್ಲಿರಬೇಕು, ಬಿಸಿಲು ಜಾಸ್ತಿ ಇರೋಕ್ಕೆ ಸ್ವಲ್ಪ ಗಾಳಿ ಆಡೋಕ್ಕೆ ಅವ್ರಿಗೆ ವ್ಯವಸ್ಥೆ ಮಾಡ್ಕೋಬೇಕು. ಅದಷ್ಟು ಬಿಟ್ಟರೆ ಮತ್ತೆ